ಪ್ರಶ್ನೆ ಮಾಡಲಿಕ್ಕೆ ಸನ್ಮಾನ್ಯ ಸಚಿವರು ಉತ್ತರ ಒದಗಿಸಿದ್ದಾರೆ. ಅದಲ್ಲ, ಆ ರೀತಿ ಉತ್ತರ ನನಗೂ ಗೊತ್ತು. ಎಷ್ಟು ಖರೀದಿ ಮಾಡೋಕ್ಕೆ ಪರ್ಮಿಷನ್ ಬಂತು, ಎಷ್ಟು ಖರೀದಿ ಮಾಡೋಕ್ಕೆ ನೀವು ಟೋಕನ್ ಕೊಟ್ಟಿದ್ದೀರಿ, ಅದೆಲ್ಲ ಸರಿ ನಡೀತಾ ಇತ್ತು. ಈಗೇನಾಗಿದೆ, ಒಂದೂವರೆ ವರ್ಷಗಳ ಕಾಲ ಅಲ್ಲಿ ಉತ್ತರ ಭಾರತದಲ್ಲಿ ರೈತರು ಯಾತಕ್ಕೋತ್ತರ ಸ್ಟ್ರೈಕ್ ಮಾಡಿರು? ನಾವು ಬೆಳೆದಂಥ ಬೆಳೆಗಳನ್ನು ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಬೇಕು ಅಂತಕ್ಕಂಥ ಒಂದೇ ಕಾರಣಕ್ಕೋಸ್ಕರ ರೈತರು ಸಂಪೂರ್ಣವಾಗಿ ಖರೀದಿ ಮಾಡಬೇಕು ಅನ್ನೋ ಉತ್ತರ ಇದಕ್ಕೋಸ್ಕರ ಅದು ಒಂದು ಬೇಡಿಕೆಯನ್ನು ಇಟ್ಟು ಸ್ಟ್ರೈಕ್ ಮಾಡಿದ್ರು. ಅವರು ಸ್ಟ್ರೈಕನ್ನು ಕಾಲಪ್ ಮಾಡಬೇಕಾದ್ರೆ ಈ ದೇಶದ ಪ್ರಧಾನಮಂತ್ರಿಗಳು ಅವ್ರಿಗೆ ಉತ್ತರ ಕೊಟ್ಟದ್ದು, ಬೆಂಬಲ ಬೆಲೆಯಲ್ಲಿ ನೀವು ಬೆಳೆದಂಥ ಪದಾರ್ಥಗಳನ್ನು ನಾವು ಸಂಪೂರ್ಣವಾಗಿ ತಗೋತೀವಿ ಅಂತಕ್ಕಂಥ ಆಶ್ವಾಸನೆಯ ಮೇಲೆ ಇವತ್ತು ಅವರು ಹೊರಗೆ ಬಂದಿದ್ದಾರೆ. ಆ ಹೊರಗೆ ಬಂದಂಥ ಸಂದರ್ಭದಲ್ಲಿ ಇವತ್ತು ನೀವು ಪ್ರಕ್ರಿಯೆಯನ್ನು ನಿಲ್ಲಿಸಿಬಿಟ್ರೆ, ಈಗ ನಮ್ಮಲ್ಲಿ ರಾಗಿ ವಾಣಿಜ್ಯ ಬೆಳೆಯೂ ಹೌದು, ನಮ್ಮ ಜೀವನದ ಬೆಳೆಯೂ ಹೌದು, ನಮ್ಮ ಆಹಾರದ ಪ್ರಮುಖ ವಸ್ತುವು ಹೌದು ಅದು. ಆದರೆ ಇವತ್ತು ನೀವು ಕಳೆದ ಸಾರಿ ಏನು ಮಾಡಿರಿ, ಒಳ್ಳೆ ಕೆಲಸ ಮಾಡಿರಿ, ನಾನು ಅಭಿನಂದಿಸ್ತೇನೆ. 3,371 ರೂಪಾಯಿಗೆ ನೀವು ಖರೀದಿ ಮಾಡಿರಿ ರಾಗಿನ. ಎಷ್ಟು ಟನ್ ಬೇಕಾದ್ರೂ ಖರೀದಿ ಮಾಡಿರಿ, ಎಲ್ಲೆಲ್ಲಿ ಬೇಕಾದ್ರೂ ಖರೀದಿ ಮಾಡಿರಿ. ರೈತರಿಗೆ ವಾಣಿಜ್ಯ ಬೆಳೆ ಒಳ್ಳೆ ದುಡ್ಡು ಸಿಕ್ತು ಕೈಗೆ. ಈ ಸರಿ ಏನು ಹಾಕಕ್ಕೆ ಹೋಗಲಿಲ್ಲ, ಪೂರ್ಣ ಪ್ರಮಾಣದಲ್ಲಿ 80% ಭೂಮಿನಲ್ಲಿ ರಾಗಿನ ಬೆಳ್ಕೊಂಡು ಮೂಟೆ ಹೊತ್ಕೊಂಡು ಮೂಟೆ ಇಟ್ಕೊಂಡು ಕೂತಾರೆ. ನೀವೇನು ಮಾಡಿದಿರಿ, ಸಣ್ಣ ರೈತರು, BPL ರೈತರು, ಅತಿ ಸಣ್ಣ ರೈತರು ಅಂತೇಳಿ ಭಾಗ ಮಾಡಿದಿರಿ. ಭಾಗ ಮಾಡಿಬಿಟ್ಟು ದೊಡ್ಡ ರೈತರು, ದೊಡ್ಡ ರೈತರು ಎಲ್ಲಿಗೆ ಹೋಗ್ಬೇಕು ರಾಗಿ ತಗೊಂಡು? ಸಮುದ್ರಕ್ಕೆ ಸುರಿಬೇಕಾ? ಎಲ್ಲಿ ಸುರಿಬೇಕವ್ರು ರಾಗಿನ? ಏನು ಮಾಡ್ಬೇಕವ ರಾಗಿನ? ನೀವು ನಿಮ್ಮ ಇದು ಕಾನ್ಸ್ಟಿಟ್ಯೂಷನಲ್ ಸಂವಿಧಾನಬದ್ಧವಾಗಿ ನೀವು ಈ ರಾಗಿಗಳನ್ನ ನಾವು ಖರೀದಿ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಡಿ. ಈ ಬೆಂಬಲ ಬೆಲೆಯಲ್ಲಿ ರೈತ ಬೆಳೆದಿರ್ತಕ್ಕಂಥ ಪದಾರ್ಥಗಳನ್ನು ನಾವು ಖರೀದಿ ಮಾಡ್ತೀವಿ ಅಂತಕ್ಕಂಥ ವಾಗ್ದಾನ ನೀಡಿದ್ದೀರಿ. ಆ ವಾಗ್ದಾನಕ್ಕೆ ತಕ್ಕಂತೆ ಕೇಂದ್ರ, ನಾನು ರಾಜ್ಯ ಸರ್ಕಾರ ಖರೀದಿ ಮಾಡಿ ಅಂತೇಳಿ ನಾನು ಹೇಳಲ್ಲ. ಅದು ಬಜೆಟ್ ಸಾಕಕ್ಕೂ ಇಲ್ಲ, ನೀವು ಖರೀದಿ ಮಾಡ್ತೀರಿ ಅಂತ ನಾನು ಹೇಳೋದು ಇಲ್ಲ. ಆದರೆ ನೀವು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು ಈ ರಾಗಿನ ಒಂದು ವೇಳೆ ನೀವೇನಾದ್ರು ಖರೀದಿ ಮಾಡಿದ್ರೆ ಈ ರಾಗಿನ ಎಲ್ಲಿ 3-4-5 ಜಿಲ್ಲೆನಲ್ಲಿ ತಿನ್ಬೋದು, ಈ ಶುಗರ್ ಅಂತೇಳಿ ಡಾಕ್ಟ್ರ್ ಸ್ವಲ್ಪ ಬರೆದು ಈ ರಾಗಿ ಸ್ವಲ್ಪ ಡಿಮ್ಯಾಂಡ್ ಬಂದಿದೆ. ಇಲ್ಲ ಅಂದರೆ ಇದು ಇದ್ರ ಬೆಳೆ, ಇದು ಒಂಥರ ಒಂದು ಪ್ರಾದೇಶಿಕವಾದಂಥ ಬೆಳೆ. ಅದನ್ನು ಇವತ್ತು ನೀವೇನಾದ್ರು ಈ ರೈತನ ಸಂಕಷ್ಟಕ್ಕೆ ನೀವು ಬರದೇ ಹೋದರೆ ಯಾವುದೇ ಬೆಳೆ ಆಗ್ಬೋದು. ಕೊಪ್ಪರಿ ಬೆಳೆ ಇಳಿತು, ಕೇಂದ್ರದಿಂದ ಖರೀದಿ ಮಾಡೋಕ್ಕೆ ಬಂತು, ಒಂದೇ ಸಾರಿ 11,000-13,000 ಕೊಟ್ಟರೆ ಒಂದೇ ಸಾರಿ 11,000 ನೀವು ಖರೀದಿ ಮಾಡ್ತೀವಿ ಅಂದರೆ ಅವತ್ತು ಆ ರೇಟ್ 11,000 ಬಂದೇ ಬಿಡ್ತು. 8,000 3,000 ವರ್ತಕರು ಜಾಸ್ತಿ ಮಾಡಿದರು. ಇವತ್ತು 2,500 ರಾಗಿ ಖರೀದಿ ಮಾಡ್ತಾ ಇದ್ದಾರೆ. ರೈತ ಏನು ಮಾಡಬೇಕು? 1,000 ರೂಪಾಯಿ ಒಂದು ಕ್ವಿಂಟಾಲಿ ಕಳ್ಕೊಂಡು ಈ ರಾಗಿ ಬೆಳಿಬೇಕಾದ್ರೆ ಕಷ್ಟ ಎಷ್ಟಿದೆ? ರಾಗಿನ ಬೆಳಿಬೇಕಾದ್ರೆ 1 ಹೆಕ್ಟೈರ್ಗೆ 35,000 ರೂಪಾಯಿ ಖರ್ಚು ಬರುತ್ತೆ. ಕೇಳೋಣ ಶಿವಲಿಂಗೇಗೌಡ್ರು, ಒಂದು ನಿಮಿಷ. ಅಲ್ಲ, ನಾನು ಹೇಳೋದು ಸಚಿವರಿಗೆ, ನಾನು ನಿಮಗೆ ಫೋನಲ್ಲೂ ಮಾತಾಡಿದ್ದೀನಿ, ನೀವು ಕೇಂದ್ರದಿಂದ ತರಿಸ್ತೀನಿ ಅಂತ ಹೇಳ್ತೀರಿ. ಕೇಂದ್ರದಿಂದ ನೀವೇನಾದ್ರೂ ತಂದು ರಾಗಿನ ಖರೀದಿ ಮಾಡಿದವಾದ್ರೆ ರಾಗಿ ಬೆಳೆದರ ಇದಕ್ಕೆ ಕೃಪಾ ಇದಕ್ಕೆ ನೀವು ಗುರಿ ಆಗ್ತೀರಿ. ಕೃಷ್ಣ ಬೈರೇಗೌಡ್ರು ಮಾತಾಡಿ ಸರ್, ಮಾತಾಡಿ. ರಾಗಿ ಒಂದ್ ನಿಮಿಷ, ಇದು ಬಾಲಕೃಷ್ಣ ಒಂದ್ ನಿಮಿಷ ಕುತ್ಕೊಳ್ಳಿ ಎಲ್ಲರೂ. ಆಯ್ತು, ಕೇಂದ್ರ ಸರ್ಕಾರದ ತೀರ್ಮಾನ ಏನು? ಕೇಂದ್ರ ಸರ್ಕಾರ ಅವರನ್ನ ಕಾಲಪ್ ಮಾಡಿಸುವಾಗ ಸ್ಟ್ರೈಕನ್ನ ಕೊಟ್ಟಂತೇಗೌಡ್ರೆ, ಬೆಂಬಲ ಬೆಲೆಯಲ್ಲಿ ರೈತ ಬೆಳೆದಿರ್ತಕ್ಕಂಥ ಪದಾರ್ಥಗಳನ್ನು ನಾವು ತಗತೀವಿ ಅಂತಕ್ಕಂಥ ವಾಗ್ದಾನ ಮಾಡ್ತು. ಅದಿವತ್ತು ನೀವು ಇದು ಉತ್ತರದಲ್ಲಿ ಹೇಳ್ಬೋದಾಯ್ತು, ಕೇಂದ್ರ ಸರ್ಕಾರ ಈ ರೀತಿ ವಾಗ್ದಾನ ಮಾಡಿದೆ. ಸಲಹಾ ನಾನೊಂದು ಪೇಪರಲ್ಲಿ ಓದಿದೆ, ಸಲಹಾ ಸಮಿತಿ ರಚನೆ ಮಾಡಿದ್ದಾರೆ ಅಂತ. ಅದನ್ನಾರು ಹೇಳ್ಬೋದಲ್ಲ ಕೃಷ್ಣ ಬೈರೇಗೌಡರು. ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ.